ವೀಕ್ಷಕರೇ, ಕಾಫ್ ಸಿರಪ್ ಕೊಟ್ಟು 19 ಜನ ಮಕ್ಕಳು ಮೃತಪಟ್ಟಿರತಕ್ಕಂಥದ್ದು ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ನಡೆದಿದೆ. ಇಂಥ ದುರ್ಘಟನೆ ಹೇಗ್ ನಡೀತು, ಗೊತ್ತಿದ್ದು ಕೈಯಾರೆ ಮಕ್ಕಳನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಯಾಕೆ ಬಂತು ಅನ್ನೋ ಪ್ರಶ್ನೆ ಬರುತ್ತೆ. ನಮ್ಮಲ್ಲೂ ಕೂಡ, ಕರ್ನಾಟಕದಲ್ಲೂ ಕೂಡ ಎಚ್ಚರ ಇದೆಯಾ ನಮಗೆ? ಯಾವ ಮೆಡಿಸಿನ್ಗಳನ್ನ 4 ವರ್ಷದ 5 ವರ್ಷದ ಒಳಗಿನ ಮಕ್ಕಳಿಗೆ ಕೊಡ್ಲೇಬಾರದು ಅಂಥದ್ದನ್ನೆಲ್ಲ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದಾರೆ ಕೆಲವು ಕಡೆ. ಮತ್ತೆ ಸೀದಾ ಮೆಡಿಕಲ್ ಶಾಪಿಗೆ ಹೋದ್ರಂತೂ ನಿಮಗೆ ಬೇಕಾದ್ದು ಕೊಟ್ಬಿಡ್ತಾರ. ಅವ್ರೇನ್ ನೋಡೋದಿಲ್ಲ, ಎಷ್ಟು ವೆಯ್ಟ್ ಇದೆ ಮಗು, ಎಷ್ಟು ಇದಕ್ಕೆ ಸೂಕ್ತನಾ ಹೌದಾ ಅಲ್ವಾ, ಏನು ನೋಡೋದಿಲ್ಲ. ಜಸ್ಟ್ ನೀವ್ ಏನ್ ಕೇಳ್ತೀರಾ ಅದನ್ನ ಕೊಟ್ಬಿಡ್ತಾರೆ. ಅದನ್ನ ತಗೊಂಬಂದು ಮಗುಗೆ ಸುರಿದು ಬಿಡೋ ಅಂತದ್ದು. ಸೊ ಇದರಿಂದಾಗಿ ಎಷ್ಟು ದೊಡ್ಡ ಪ್ರಮಾಣದ ಡ್ಯಾಮೇಜ್ ಆಗ್ತಾ ಇದೆ. ಕೆಲವು ಅಡಿಕ್ಟಿವ್ ಡ್ರಗ್ಸ್ ಇರುತ್ತೆ, ಅದನ್ನ ಎಳೆ ಮಕ್ಕಳಿಗೆ ಪ್ರಿಸ್ಕ್ರೈಬ್ ಮಾಡಬಾರ್ದು, ಆದ್ರೂ ಮಾಡ್ತಾರೆ ಬೇಗ ಹುಷಾರಾಗ್ಲಿ ಅಂತ. ಇಂಥವೆಲ್ಲ ತುಂಬಾ ಮಾಲ್ ಪ್ರಾಕ್ಟೀಸಸ್ ನಡೀತಾ ಇದೆ. ಸೊ ಎಚ್ಚರಿಕೆಯಿಂದ ಇರಬೇಕು. ಎಳೆ ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ರಿಸ್ಕ್ ತಗೊಳ್ಳದೆ ಎಚ್ಚರಿಕೆಯಿಂದ ಇರಬೇಕು. ನೀವು ಕೂಡ ಕಾಲ್ ಮಾಡಿ, ನಮ್ಮ ಜೊತೆ ಇಬ್ಬರು ತಜ್ಞ ವೈದ್ಯರಿದ್ದಾರೆ, ನಿಮ್ಮ ಅನುಮಾನಗಳಿಗೆ ಪರಿಹಾರ ಸೂಚಿಸ್ತಾರೆ. ಸೊ ನೀವು ಕೂಡ ಕಾಲ್ ಮಾಡಿ ಮಾತಾಡಬಹುದು. ಆನಂದ್ ಗೌಡ ಅಂತ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಆನಂದ್ ಗೌಡ ಅವರೇ, ಹೇಳಿ. ಮೇಡಮ್ ನಮಸ್ಕಾರ. ಇವಾಗ ಏನಂತ ಹೇಳಿದ್ರೆ, ನಮ್ಮ ಮಗುಗೂ ಒಂದು ಲಾಸ್ಟ್ ವೀಕ್ ಇಂದ ಹುಷಾರಿರ್ಲಿಲ್ಲ. ಅವ್ರಿಗೆ ಈಗ ಎಷ್ಟು ತಿಂಗಳು, ಎಷ್ಟು ವರ್ಷ? ಮಗುಗೆ ಈಗ 5 years ಮೇಡಮ್. ಈಗ ಹಾಸ್ಪಿಟಲ್ ತೋರಿಸಿದ್ದು ಅವ್ರೇನೋ ಏನೋ ಬರ್ತಾ ಡೆಕ್ಸೋಮೆಥೋಪೆನ್ ಅಂತ, ಆ ಸಿರಪ್ ಬ್ರಾಂಕಾಲಸ್ ಡಿ ಅಂತ ಕೊಟ್ಟಿದ್ದಾರೆ. ಈಗ ಇದ್ರನ್ನೆಲ್ಲ ಗುಣಮಟ್ಟದೆಲ್ಲ ನಾವ್ ಹೇಗ್ ತಿಳ್ಕೊಳ್ಳೋದು? ಈಗ ಸಾರ್ವಜನಿಕರಿಗೆ ಯಾವ್ದೋ ಇಲಾಖೆ ಇದೆ ಅಂತ ಹೇಳಿದ್ರಲ್ಲ, ಆ ಇಲಾಖೆ ಕರ್ತವ್ಯ ಏನು? ಮತ್ತೆ ಈಗ ಮಕ್ಕಳುಗಳಿಗೆ ಈಗ ಔಷಧಿಗಳು ಕೊಡಬೇಕಾದ್ರೆ ನಾವು ಅದು ಗುಣಮಟ್ಟನ ನಮ್ಗೆ ಹೆಂಗ್ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು. ಡಾಕ್ಟರ್ ಏನೋ ಕೊಟ್ಬಿಡ್ತಾರೆ, ನಮ್ಗೆ ಏನ್ ಗ್ಯಾರಂಟಿ ಅದು? ಈಗ 5 ವರ್ಷ ಮಗುಗೆ ನೋಡಿ, ಕಾಫ್ ಸಿರಪ್ ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಒಂದು ಆಂಟಿ ಟಸ್ಸಿವ್ ಅಂತ ಇರುತ್ತೆ, ಇನ್ನೊಂದು ಆಂಟಿ ಅಲರ್ಜಿಕ್ ಇರುತ್ತೆ, ಇನ್ನೊಂದು ಎಕ್ಸ್ಪೆಕ್ಟರೆಂಟ್ ಅಂತ ಇರುತ್ತೆ, ಇನ್ನೊಂದು ಆಂಟಿ ಹಿಸ್ಟಮಿನ್ಸ್ ಅಂತ. ಸೊ ಈಗ ನೀವು ಏನ್ ಡೆಕ್ಸ್ಟ್ರೋಮೆಥಾರ್ಫನ್ ಅಂತ ಹೇಳ್ತಿರಲ್ಲ, ಅದು ಮೇನ್ಲಿ ಆಂಟಿ ಟಸ್ಸಿವ್. ಹಾಗಂದ್ರೆ ಕಾಫ್ ಅನ್ನು ಸಪ್ರೆಸ್ ಮಾಡುತ್ತೆ. ಸಪೋಸ್ ಮಗುಗೆ ಶೀತ ಆಗಿ ಮೂಗಿಂದ ಸ್ವಲ್ಪ ಏನು ಡ್ರಿಪ್ಸ್ ಮ್ಯೂಕಸ್ ಇಳಿತಾ ಇರುತ್ತೆ, ಅದು ಕೆಮ್ಮು ರಿಫ್ಲೆಕ್ಸ್ ಆಗಿ ಕೆಮ್ಮು ಬರ್ತಾ ಇರುತ್ತೆ. ಸೊ ಏನ್ ಮಾಡ್ತಾರೆ ಡಾಕ್ಟರ್, ಯೂಶಲಿ 5 ವರ್ಷ ಮಗು ಬೇರೆ ಏನು ತೊಂದರೆ ಇಲ್ಲ, ಇನ್ಫೆಕ್ಷನ್ಸ್ ಇಲ್ಲ, ಬರೀ ಅಲರ್ಜಿಯಿಂದ ಈ ತರ ಶೀತ ಎಲ್ಲ ಆಗಿದೆ, ಸ್ವಲ್ಪ ದಿವಸ ಜ್ವರ ಬಂದು ಕೊಟ್ಟಿದ್ದಾರೆ. ಅಂತ ಟೈಮಲ್ಲಿ ಡೆಕ್ಸ್ಟ್ರೋಮೆಥಾರ್ಫನ್ ಸ್ವಲ್ಪ ಡೋಸಿಗೆ ಕೊಡ್ತಾರೆ. ಸ್ವಲ್ಪ ಡೋಸ್ ಅಂದ್ರೆ ಎಷ್ಟು? ಕರೆಕ್ಟ್ ತೂಕದ ಪ್ರಕಾರ ಕೊಡಬೇಕು. ಸಪೋಸ್ ಇವಾಗ 10 kg ಬೇಬಿ ಇತ್ತು ಅಂತಂದ್ರೆ ಅದು 0.1 mg per kg ಆ ತರ ಕೊಡಬಹುದು. ತುಂಬಾ ಕಡಿಮೆ ಡೋಸ್ ಅಲ್ಲಿ ಕೊಡಬಹುದು. ಕಾಫ್ ಸಪ್ರೆಸೆಂಟ್. ಅದು ನೀವು ದಿವಸಕ್ಕೆ 3 ಹೊತ್ತು 4 ಹೊತ್ತು ಕೆಮ್ಮು ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳಿ ಹಗ್ಲಗ್ಲ ಹಾಕ್ತಾ ಹೋಗ್ಬಾರ್ದು. ಏನ್ ಡೋಸ್ ಇದೆ ಬೆಳಗ್ಗೆ ಮತ್ತೆ ಸಂಜೆ ಕೊಟ್ರೆ ಏನು ತೊಂದರೆ ಆಗಲ್ಲ. ಆಮೇಲೆ ಯೂಶಲಿ ಏನಂದ್ರೆ ಈ ಜೆನೆರಿಕ್ ಮೆಡಿಸಿನ್ಸ್ ಅಂತ ಸಿಗ್ತವೆ. ಸೊ ಆ ಜೆನೆರಿಕ್ ಮೆಡಿಸಿನ್ಸ್ ಸ್ವಲ್ಪ ಈಗ ಏನ್ ರಾಜಸ್ಥಾನ್ ಮತ್ತೆ ಮಧ್ಯಪ್ರದೇಶದಲ್ಲಿ ಆಗಿದೆ, ಅದು ಜೆನೆರಿಕ್ ಮೆಡಿಸಿನ್ ಇಂದ ಆಗಿರೋದು. ಲಾಟ್ ಆಫ್ ಕಂಟಾಮಿನೇಷನ್ ಬಿಕಾಸ್ ಆಫ್ ಡೈಇಥಿಲಿನ್ ಗ್ಲೈಕಾಲ್ ಅಂತ ಏನದು ಪೇಂಟ್ ಅಲ್ಲಿ ಸಾಲ್ವೆಂಟ್ಸ್ ಇರುತ್ತೆ, ಅದು ಕಂಟಾಮಿನೇಷನ್ ಆಗಿದೆ ಅಂತ ಸಸ್ಪೆಕ್ಟ್ ಮಾಡಿದ್ದಾರೆ. ವೆರಸ್ ದ ಗವರ್ಮೆಂಟ್ ಹ್ಯಾಸ್ ನಾಟ್ ಕನ್ಫರ್ಮ್ ಇಟ್ ಇಸ್ ಬಿಕಾಸ್ ಆಫ್ ದಟ್. ಸೊ ಮಗು ಅದೇ ಕಾರಣದಿಂದ ಸತ್ತೋಗಿದೆ ಅಂತ ಹೇಳಕ್ಕೆ ಚಾನ್ಸಸ್ ಕಮ್ಮಿ. ಆಯ್ತಾ? ಈ ಡೆಕ್ಸ್ಟ್ರೋಮೆಥಾರ್ಫನ್ ಮತ್ತೆ ಅದು ಹಲವಾರು ಕಾಫ್ ಸಿರಪ್ಸ್ ಹಲವಾರು ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಸೊ ಕೆಲವು ಮಟ್ಟಿಗೆ ಕೆಲವು ಮಕ್ಕಳಲ್ಲಿ ಏನು ಸೈಡ್ ಎಫೆಕ್ಟ್ಸ್ ವಿಪರೀತ ಆಗೋದಿಲ್ಲ. ಸೊ ಜಾಸ್ತಿ ಗಾಬರಿ ಪಡೋದು, ಜಾಸ್ತಿ ಹೆದರ್ಕೋಬೇಕಾಗಿದ್ದು ಏನೋ ಸ್ವಲ್ಪ ಅದನ್ನ ಜಾಸ್ತಿ ಈಗ ಇದಕ್ಕಿದ್ದಂಗೆ ಮಕ್ಕಳೆಲ್ಲ ಸಾಯ್ತದೇವೆ ಅಂತ ಹೆದರ್ಕೋಬೇಕಾಗಿದ್ದು ಮಾಡ್ಕೋಬೇಕಾಗಿದ್ದು ನೀವು ಇದಿಲ್ಲ, ಕನ್ಸರ್ನ್ಸ್ ಇಲ್ಲ. 5ರಿಂದ 7 ದಿನ ಕೆಮ್ಮಿರೋದು ಸಹಜ. ಸೊ 5ರಿಂದ 7 ದಿವಸ ಕೆಮ್ಮಿರೋ ಸಹಜ. ವಿಪರೀತ ಕೆಮ್ಮು ಬಿಕಾಸ್ ಆಫ್ ಎ ಡ್ರೈ ಕಾಫ್ ಅಂತ ಹೇಳಿದ್ರೆ ಅದು ಕೊಡ್ಬೋದು, ಏನ್ ತೊಂದರೆ ಇಲ್ಲ. ಸೊ ಬೇರೆ ಲಕ್ಷಣಗಳೇನಾದ್ರೂ ಇದ್ದಾಗ, ಅಲರ್ಜಿ, ಉಸಿರಾಟ ತೊಂದರೆ, ಜ್ವರ ಆ ತರ ಎಲ್ಲ ಇದ್ದಾಗ ಡಾಕ್ಟರ್ ಹತ್ರ ಹೋಗ್ಬೋದು. ಸೊ ಈ ಮಕ್ಕಳಲ್ಲಿ ವೀಸಿಂಗ್ ಅಂತ ಬರ್ತವೆ, ಮತ್ತೆ ಹಲವಾರು ಕಫದಿಂದ ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಉಸಿರಾಟ ತೊಂದರೆ ಇರುತ್ತೆ. ಆ ಸಮಯದಲ್ಲಿ ಡೆಕ್ಸ್ಟ್ರೋಮೆಥಾರ್ಫನ್ ಕೊಡಬಾರ್ದು. ಆದಷ್ಟು ಕಫ ಬಾಡಿಯಿಂದ ಆಚೆ ಹೋದ್ರೇನೆ ಒಳ್ಳೇದು. ಹಂಗಾಗಿ ಕಾಫ್ ಸಪ್ರೆಸೆಂಟ್ ಕೊಟ್ಬಿಟ್ರೆ ಕಫನ ಅಲ್ಲೇ ಕೂರ್ಸ್ಬಿಡುತ್ತೆ, ಶ್ವಾಸಕೋಶದಲ್ಲಿ ಹಂಗೆ ಗಟ್ಟಿಯಾಗಿ ನ್ಯೂಮೋನಿಯಾ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಈ ಡೆಕ್ಸ್ಟ್ರೋಮೆಥಾರ್ಫನ್ ಮತ್ತೆ ಆಂಟಿ ಸಪ್ರೆಸೆಂಟ್ಸ್, ಫಿನೈಲೆಫ್ರಿನ್ ಅಂತ ಹೇಳ್ತೀವಿ, ಸೊ ಅವನ್ನೆಲ್ಲ ಸ್ವಲ್ಪ ಆದಷ್ಟು ಕಮ್ಮಿ ಡೋಸಲ್ಲಿ ಕೊಟ್ರೆ ಒಳ್ಳೇದು ಅಂತ ಹೇಳು. ಓಕೆ ವೀಕ್ಷಕರೇ, ಕಾಫ್ ಸಿರಪ್ ಕೊಟ್ಟು 19 ಜನ ಮಕ್ಕಳು ಮೃತಪಟ್ಟಿರತಕ್ಕಂಥದ್ದು ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ನಡೆದಿದೆ. ಇಂಥ ದುರ್ಘಟನೆ ಹೇಗ್ ನಡೀತು, ಗೊತ್ತಿದ್ದು ಕೈಯಾರೆ ಮಕ್ಕಳನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಯಾಕೆ ಬಂತು ಅನ್ನೋ ಪ್ರಶ್ನೆ ಬರುತ್ತೆ. ನಮ್ಮಲ್ಲೂ ಕೂಡ, ಕರ್ನಾಟಕದಲ್ಲೂ ಕೂಡ ಎಚ್ಚರ ಇದೆಯಾ ನಮಗೆ?
ಯಾವ ಮೆಡಿಸಿನ್ಗಳನ್ನ 4 ವರ್ಷದ 5 ವರ್ಷದ ಒಳಗಿನ ಮಕ್ಕಳಿಗೆ ಕೊಡ್ಲೇಬಾರದು ಅಂಥದ್ದನ್ನೆಲ್ಲ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದಾರೆ ಕೆಲವು ಕಡೆ. ಮತ್ತೆ ಸೀದಾ ಮೆಡಿಕಲ್ ಶಾಪಿಗೆ ಹೋದ್ರಂತ ನಿಮಗೆ ಬೇಕಾದ್ದು ಕೊಟ್ಬಿಡ್ತಾರ ಅವ್ರೇನ್ ನೋಡೋದಿಲ್ಲ, ಎಷ್ಟು ವೆಯ್ಟ್ ಇದೆ ಮಗು, ಎಷ್ಟು ಇದಕ್ಕೆ ಸೂಕ್ತನಾ ಹೌದಾ ಅಲ್ವಾ ಏನು ನೋಡೋದಿಲ್ಲ, ಜಸ್ಟ್ ನೀವ್ ಏನ್ ಕೇಳ್ತೀರಾ ಅದನ್ನ ಕೊಟ್ಬಿಡ್ತಾರೆ. ಅದನ್ನ ತಗೊಂಬಂದು ಮಗುಗೆ ಸುರಿದು ಬಿಡೋ ಅಂತದ್ದು. ಸೊ ಇದರಿಂದಾಗಿ ಎಷ್ಟು ದೊಡ್ಡ ಪ್ರಮಾಣದ ಡ್ಯಾಮೇಜ್ ಆಗ್ತಾ ಇದೆ. ಕೆಲವು ಅಡಿಕ್ಟಿವ್ ಡ್ರಗ್ಸ್ ಇರುತ್ತೆ, ಅದನ್ನ ಎಳೆ ಮಕ್ಕಳಿಗೆ ಪ್ರಿಸ್ಕ್ರೈಬ್ ಮಾಡಬಾರ್ದು, ಆದ್ರೂ ಮಾಡ್ತಾರೆ ಬೇಗ ಹುಷಾರಾಗ್ಲಿ ಅಂತ. ಇಂಥವೆಲ್ಲ ತುಂಬಾ ಮಾಲ್ ಪ್ರಾಕ್ಟೀಸಸ್ ನಡೀತಾ ಇದೆ. ಸೊ ಎಚ್ಚರಿಕೆಯಿಂದ ಇರಬೇಕು. ಎಳೆ ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ರಿಸ್ಕ್ ತಗೊಳ್ಳದ ಎಚ್ಚರಿಕೆಯಿಂದ ಇರಬೇಕು. ನೀವು ಕೂಡ ಕಾಲ್ ಮಾಡಿ, ನಮ್ಮ ಜೊತೆ ಇಬ್ಬರು ತಜ್ಞ ವೈದ್ಯರಿದ್ದಾರೆ, ನಿಮ್ಮ ಅನುಮಾನಗಳಿಗೆ ಪರಿಹಾರ ಸೂಚಿಸ್ತಾರೆ. ಸೊ ನೀವು ಕೂಡ ಕಾಲ್ ಮಾಡಿ ಮಾತಾಡಬಹುದು. ಆನಂದ್ ಗೌಡ ಅಂತ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಆನಂದ್ ಗೌಡ ಅವರೇ, ಹೇಳಿ. ಮೇಡಮ್ ನಮಸ್ಕಾರ. ಇವಾಗ ಏನಂತ ಹೇಳಿದ್ರೆ ನಮ್ಮ ಮಗುಗೂ ಒಂದು ಲಾಸ್ಟ್ ವೀಕ್ ಇಂದ ಹುಷಾರಿರ್ಲಿಲ್ಲ. ಅವ್ರಿಗೆ ಈಗ ಮಗುಗೆ ಈಗ 5 years ಮೇಡಮ್. ಈಗ ಹಾಸ್ಪಿಟಲ್ ತೋರಿಸಿದ್ದು ಅವ್ರೇನೋ ಈಗ ಏನೋ ಬರ್ತಾ ಡೆಕ್ಸೋಮೆಥೋಪೆನ್ ಅಂತ ಆ ಸಿರಪ್ ಬ್ರಾಂಕಾಲಸ್ ಡಿ ಅಂತ ಕೊಟ್ಟಿದ್ದಾರೆ. ಈಗ ಇದನ್ನೆಲ್ಲ ಗುಣಮಟ್ಟದೆಲ್ಲ ನಾವು ಹೇಗೆ ತಿಳ್ಕೊಳ್ಳೋದು? ಈಗ ಸಾರ್ವಜನಿಕರಿಗೆ ಯಾವ್ದೋ ಇಲಾಖೆ ಇದೆ ಅಂತ ಹೇಳಿದ್ರಲ್ಲ, ಆ ಇಲಾಖೆ ಕರ್ತವ್ಯ ಏನು? ಮತ್ತೆ ಈಗ ಮಕ್ಕಳುಗಳಿಗೆ ಈಗ ಔಷಧಿಗಳು ಕೊಡಬೇಕಾದ್ರೆ ನಾವು ಅದು ಗುಣಮಟ್ಟನ ನಮ್ಗೆ ಹೆಂಗ್ ಆಗುತ್ತೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು. ಡಾಕ್ಟರ್ ಏನೋ ಕೊಟ್ಬಿಡ್ತಾರೆ, ನಮ್ಗೆ ಏನ್ ಗ್ಯಾರಂಟಿ ಅದು? ಈಗ 5 ವರ್ಷ ಮಗುಗೆ ನೋಡಿ, ಕಾಫ್ ಸಿರಪ್ ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಒಂದು ಆಂಟಿ ಟಸ್ಸಿವ್ ಅಂತ ಇರುತ್ತೆ, ಇನ್ನೊಂದು ಆಂಟಿ ಅಲರ್ಜಿಕ್ ಇರುತ್ತೆ, ಇನ್ನೊಂದು ಎಕ್ಸ್ಪೆಕ್ಟರೆಂಟ್ ಅಂತ ಇರುತ್ತೆ, ಇನ್ನೊಂದು ಆಂಟಿ ಹಿಸ್ಟಮಿನ್ಸ್ ಅಂತ. ಸೊ ಈಗ ನೀವು ಏನ್ ಡೆಕ್ಸ್ಟ್ರೋಮೆಥಾರ್ಫನ್ ಅಂತ ಹೇಳ್ತಿರಲ್ಲ, ಅದು ಮೇನ್ಲಿ ಆಂಟಿ ಟಸ್ಸಿವ್. ಹಾಗಾದ್ರೆ ಕಾಫ್ ಅನ್ನ ಸಪ್ರೆಸ್ ಮಾಡುತ್ತೆ. ಸಪೋಸ್ ಮಗುಗೆ ಶೀತ ಆಗಿ ಮೂಗಿಂದ ಸ್ವಲ್ಪ ಏನು ಡ್ರಿಪ್ಸ್ ಮ್ಯೂಕಸ್ ಇಳಿತಾ ಇರುತ್ತೆ, ಅದು ಕೆಮ್ಮು ರಿಫ್ಲೆಕ್ಸ್ ಆಗಿ ಕೆಮ್ಮು ಬರ್ತಾ ಇರುತ್ತೆ. ಸೊ ಏನ್ ಮಾಡ್ತಾರೆ ಡಾಕ್ಟರ್, ಯೂಶಲಿ 5 ವರ್ಷ ಮಗು ಬೇರೆ ಏನು ತೊಂದರೆ ಇಲ್ಲ, ಇನ್ಫೆಕ್ಷನ್ಸ್ ಇಲ್ಲ, ಬರೀ ಅಲರ್ಜಿಯಿಂದ ಈ ತರ ಶೀತ ಎಲ್ಲ ಆಗಿದೆ, ಸ್ವಲ್ಪ ದಿವಸ ಜ್ವರ ಬಂದು ಕೊಟ್ಟಿದ್ದಾರೆ. ಅಂತ ಟೈಮಲ್ಲಿ ಡೆಕ್ಸ್ಟ್ರೋಮೆಥಾರ್ಫನ್ ಸ್ವಲ್ಪ ಡೋಸಿಗೆ ಕೊಡ್ತಾರೆ. ಸ್ವಲ್ಪ ಡೋಸ್ ಅಂದ್ರೆ ಎಷ್ಟು? ಕರೆಕ್ಟ್ ತೂಕದ ಪ್ರಕಾರ ಕೊಡಬೇಕು. ಸಪೋಸ್ ಇವಾಗ 10 kg ಬೇಬಿ ಇತ್ತು ಅಂತಂದ್ರೆ ಅದು 0.1 mg/kg ಆ ತರ ಕೊಡಬಹುದು. ತುಂಬಾ ಕಡಿಮೆ ಡೋಸ್ ಅಲ್ಲಿ ಕೊಡಬಹುದು. ಕಾಫ್ ಸಪ್ರೆಸೆಂಟ್ ಅದು ನೀವು ದಿವಸಕ್ಕೆ 3 ಹೊತ್ತು 4 ಹೊತ್ತು ಕೆಮ್ಮು ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳಿ ಹಗ್ಲಗ್ಲ ಹಾಕ್ತಾ ಹೋಗ್ಬಾರ್ದು. ಏನ್ ಡೋಸ್ ಇದೆ ಬೆಳಗ್ಗೆ ಮತ್ತೆ ಸಂಜೆ ಕೊಟ್ರೆ ಏನು ತೊಂದರೆ ಆಗಲ್ಲ. ಆಮೇಲೆ ಯೂಶಲಿ ಏನಂದ್ರೆ ಜೆನೆರಿಕ್ ಮೆಡಿಸಿನ್ಸ್ ಅಂತ ಸಿಗ್ತವೆ. ಸೊ ಆ ಜೆನೆರಿಕ್ ಮೆಡಿಸಿನ್ಸ್ ಸ್ವಲ್ಪ ಈಗ ಏನ್ ರಾಜಸ್ಥಾನ್ ಮತ್ತೆ ಮಧ್ಯಪ್ರದೇಶಲ್ಲಿ ಆಗಿದೆ, ಅದು ಜೆನೆರಿಕ್ ಮೆಡಿಸಿನ್ ಇಂದ ಆಗಿರೋದು. ಲಾಟ್ ಆಫ್ ಕಂಟಾಮಿನೇಷನ್ ಬಿಕಾಸ್ ಆಫ್ ಡೈಇಥಿಲಿನ್ ಗ್ಲೈಕೋಲ್ ಅಂತ ಏನದು ಪೇಂಟ್ ಅಲ್ಲಿ ಸಾಲ್ವೆಂಟ್ಸ್ ಇರುತ್ತೆ, ಅದು ಕಂಟಾಮಿನೇಷನ್ ಆಗಿದೆ ಅಂತ ಸಸ್ಪೆಕ್ಟ್ ಮಾಡಿದ್ದಾರೆ. ವೆರಸ್ ದ ಗವರ್ಮೆಂಟ್ ಹ್ಯಾಸ್ ನಾಟ್ ಕನ್ಫರ್ಮ್ ಇಟ್ ಇಸ್ ಬಿಕಾಸ್ ಆಫ್ ದಟ್. ಸೊ ಮಗು ಅದೇ ಕಾರಣದಿಂದ ಸತ್ತೋಗಿದೆ ಅಂತ ಹೇಳಕ್ಕೆ ಚಾನ್ಸಸ್ ಕಮ್ಮಿ. ಆಯ್ತಾ? ಈ ಡೆಕ್ಸ್ಟ್ರೋಮೆಥಾರ್ಫನ್ ಮತ್ತೆ ಅದು ಹಲವಾರು ಕಾಫ್ ಸಿರಪ್ಸ್ ಹಲವಾರು ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಸೊ ಕೆಲವು ಮಟ್ಟಿಗೆ ಕೆಲವು ಮಕ್ಕಳಲ್ಲಿ ಏನು ಸೈಡ್ ಎಫೆಕ್ಟ್ಸ್ ವಿಪರೀತ ಆಗೋದಿಲ್ಲ. ಸೊ ಜಾಸ್ತಿ ಗಾಬರಿ ಪಡೋದು, ಜಾಸ್ತಿ ಹೆದರ್ಕೋಬೇಕಾಗಿದ್ದು ಏನೋ ಸ್ವಲ್ಪ ಅದನ್ನ ಜಾಸ್ತಿ ಈಗ ಇದಕ್ಕಿದ್ದಂಗೆ ಮಕ್ಕಳೆಲ್ಲ ಸಾಯ್ತದೇವೆ ಅಂತ ಹೆದರ್ಕೋಬೇಕಾಗಿದ್ದು ಮಾಡ್ಕೋಬೇಕಾಗಿದ್ದು ನೀವು ಇದಿಲ್ಲ, ಕನ್ಸರ್ನ್ಸ್ ಇಲ್ಲ. 5 ರಿಂದ 7 ದಿನ ಕೆಮ್ಮಿರೋದು ಸಹಜ. ಸೊ 5 ರಿಂದ 7 ದಿವಸ ಕೆಮ್ಮಿರೋ ಸಹಜ. ವಿಪರೀತ ಕೆಮ್ಮು ಬಿಕಾಸ್ ಆಫ್ ಎ ಡ್ರೈ ಕಾಫ್ ಅಂತ ಹೇಳಿದ್ರೆ ಅದು ಕೊಡ್ಬೋದು, ಏನ್ ತೊಂದರೆ ಇಲ್ಲ. ಸೊ ಬೇರೆ ಲಕ್ಷಣಗಳೇನಾದ್ರೂ ಇದ್ದಾಗ ಅಲರ್ಜಿ, ಉಸಿರಾಟ ತೊಂದರೆ, ಜ್ವರ ಆ ತರ ಎಲ್ಲ ಇದ್ದಾಗ ಡಾಕ್ಟರ್ ಹತ್ರ ಹೋಗ್ಬೋದು. ಸೊ ಈ ಮಕ್ಕಳಲ್ಲಿ ವೀಸಿಂಗ್ ಅಂತ ಬರ್ತವೆ, ಮತ್ತೆ ಹಲವಾರು ಕಫದಿಂದ ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಉಸಿರಾಟ ತೊಂದರೆ ಇರುತ್ತೆ. ಆ ಸಮಯದಲ್ಲಿ ಡೆಕ್ಸ್ಟ್ರೋಮೆಥಾರ್ಫನ್ ಕೊಡಬಾರ್ದು. ಆದಷ್ಟು ಕಫ ಬಾಡಿಯಿಂದ ಆಚೆ ಹೋದ್ರೇನೆ ಒಳ್ಳೇದು. ಸೊ ಹಂಗಾಗಿ ಕಾಫ್ ಸಪ್ರೆಸೆಂಟ್ ಕೊಟ್ಬಿಟ್ರೆ ಕಫನ ಅಲ್ಲೇ ಕೂರ್ಸ್ಬಿಡುತ್ತೆ, ಶ್ವಾಸಕೋಶದಲ್ಲಿ ಹಂಗೆ ಗಟ್ಟಿಯಾಗಿ ನಿಮೋನಿಯಾ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಈ ಡೆಕ್ಸ್ಟ್ರೋಮೆಥಾರ್ಫನ್ ಮತ್ತೆ ಆಂಟಿ ಸಪ್ರೆಸೆಂಟ್ಸ್, ಫಿನೈಲೆಫ್ರಿನ್ ಅಂತ ಹೇಳ್ತೀವಿ, ಸೊ ಅವನ್ನೆಲ್ಲ ಸ್ವಲ್ಪ ಆದಷ್ಟು ಕಮ್ಮಿ ಡೋಸಲ್ಲಿ ಕೊಟ್ರೆ ಒಳ್ಳೇದು ಅಂತ ಹೇಳು. ಓಕೆ.